ಕೃಷಿ ಸಚಿವರ ವಿರುದ್ಧ ರಾಜ್ಯಪಾಲರಿಗೆ ದೂರು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೊನೆಗೂ ಸಿಐಡಿ ಕೆಡ್ಡಾಗೆ ಬಿಟ್ಟಿದ್ದಾರೆ ಇಬ್ಬರು ಕೃಷಿ ಅಧಿಕಾರಿಗಳು ರಾಜ್ಯಪಾಲರಿಗೆ ಪತ್ರ ಬರೆದವರನ್ನ ವಶಕ್ಕೆ ಪಡೆದಿದ್ದಾರೆ ಸಿಐಡಿ ಅಧಿಕಾರಿಗಳು ಮೈಸೂರಿನ ಕೃಷಿ ಅಧಿಕಾರಿಗಳು ರಾಜ್ಯಪಾಲರಿಗೆ ಪತ್ರವನ್ನ ಬರೆದಿದ್ದರು ಸಹಾಯಕ ಕೃಷಿ ನಿರ್ದೇಶಕ ಹಾಗೆ ಕೃಷಿ ಅಧಿಕಾರಿಯನ್ನ ವಶಕ್ಕೆ ಪಡೆಯಲಾಗಿದೆ ಮಂಡ್ಯದ 7 ಸಹಾಯಕ ಕೃಷಿ ನಿರ್ದೇಶಕರ ಹೆಸರಿನಲ್ಲಿ ರಾಜ್ಯಪಾಲರಿಗೆ ಪತ್ರವನ್ನ ಬರೆಯಲಾಗಿತ್ತು ಎಡಿ ಹಾಗೆ ಎಓ ಕೃಷಿ ಇಲಾಖೆಯ ಎಡಿ ಎಓ ಪತ್ರವನ್ನ ಬರೆದಿದ್ದು ಸದ್ಯ ಪತ್ರ ಬರೆದಂತಹ ಮೈಸೂರಿನ ಇಬ್ಬರು ಈ ಕೃಷಿ ಅಧಿಕಾರಿಗಳನ್ನ ವಶಕ್ಕೆ ಪಡೆದು ಸಿಐಡಿ ಅಧಿಕಾರಿಗಳು ವಿಚಾರಣೆಯನ್ನ ನಡೆಸುತ್ತಿದ್ದಾರೆ ಬಹಳ ದೊಡ್ಡ ಮಟ್ಟದಲ್ಲಿ ಸಂಚಲನಕ್ಕೆ ಕಾರಣವಾಗಿಬಿಟ್ಟಿತು ಕೃಷಿ ಸಚಿವರಾಗಿರುವಂತ ಚಲುವರಾಯ ಸ್ವಾಮಿಯವರ ವಿರುದ್ಧ ರಾಜ್ಯಪಾಲರಿಗೆ ಬರೆದಿದ್ದಂತ ಈ ಪತ್ರ ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ನಂದೀಶ್ ನೀಡ್ತಾ ಹೋಗ್ತಾರೆ ನಂದೀಶ್ ರಾಜ್ಯ ಮಟ್ಟದಲ್ಲಿ ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣವಾಗಿದ್ದಂತ ಪತ್ರ ಇದು ಮಂಡ್ಯದ ಕೃಷಿ ಅಧಿಕಾರಿಗಳೇ ಬರೆದಿದ್ದಾರೆ ಅಂತ ಹೇಳಲಾಗಿತ್ತು ಆದರೆ ಈಗ ತನಿಖೆಯ ಸಂದರ್ಭದಲ್ಲಿ ಮೈಸೂರಿನ ಇಬ್ಬರು ಅಧಿಕಾರಿಗಳು ಬರೆದಿದ್ದಾರೆ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇರೋದು ವಶಕ್ಕೆ ಪಡೆದಿದ್ದಾರೆ ಕೂಡ ಬಟ್ ಈಗಿರುವಂತ ಕುತೂಹಲ ನಂದೀಶ್ ಯಾವ ಕಾರಣಕ್ಕಾಗಿ ಬರ್ದು ಸುಳ್ಳು ಪತ್ರವನ್ನ ಇವರೇ ಬರ್ದ್ರ ಅಥವಾ ಯಾರಾದರೂ ಬರಿಯೋ ಕೇಳಿದ್ರ ಏನು ಮಾಹಿತಿ ಲಭ್ಯವಾಗ್ತಾ ಇದೆ ಖಂಡಿತ ವಿದ್ಯಾಶ್ರೀ ಅದೇ ಪ್ರಶ್ನೆಗಳಿಗೆ ಇದೀಗ ಉತ್ತರವನ್ನ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಇದೀಗ ಸಿಐಡಿ ಅಧಿಕಾರಿಗಳು ಕೂಡ ಮುಂದಾಗಿರುವಂತದ್ದು ಯಾಕೆಂದ್ರೆ ಏನು ಕೃಷಿ ಸಚಿವರಾದಂತ ಚಂದ್ರಸ್ವಾಮಿಯವರ ವಿರುದ್ಧ ರಾಜ್ಯಪಾಲರಿಗೆ ಕೃಷಿ ಸಹಾಯಕ ನಿರ್ದೇಶಕರು ಏನು ದೂರನ್ನ ಸಲ್ಲಿಸಿದ್ದಾರೆ ಒಂದು ಪ್ರಕರಣ ಬೆಳಕಿಗೆ ಬಂತು ಅದಾದ ಬಳಿಕ ಹಲವಾರು ಊಹಾಪೋಹಗಳು ಕೂಡ ಎದ್ದು ಅಲ್ಲದೆ ರಾಜಕೀಯ ಜಟಾಪಟಿಗೂ ಕೂಡ ಕಾರಣ ಆಗಿತ್ತು ಒಂದು ಕಡೆ ಕಾಂಗ್ರೆಸ್ ಇದು ನಕಲಿ ಪತ್ರ ನಕಲಿ ದೂರು ಎಂಬ ಮೂಲಕ ವಾದವನ್ನ ಮಾಡಿದ್ರೆ ಮತ್ತೊಂದು ಕಡೆ ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಇದು ಅಸಲಿ ಪತ್ರ ಕೃಷಿ ಸಚಿವರ ರಾಜೀನಾಮೆಗೆ ಒತ್ತಾಯವನ್ನ ಕೂಡ ಮಾಡಿ ಪ್ರತಿಭಟನೆಯನ್ನು ಕೂಡ ಮಾಡಿದ್ರು ಒಂದು ರೀತಿ ರಾಜಕೀಯ ನಾಯಕರ ವಾಕ್ಸಮರಕ್ಕೂ ಕೂಡ ಈ ಒಂದು ಪ್ರಕರಣ ಕಾರಣ ಆಗಿತ್ತು ಅಲ್ಲದೆ ಅದಾದ ಬಳಿಕ ರಾಜ್ಯ ಸರ್ಕಾರ ಆ ಒಂದು ಪ್ರಕರಣವನ್ನ ಸಿಐಡಿ ತನಿಖೆಗೆ ವಹಿಸಿತು ಸಿಐಡಿ ತನಿಖೆಯಲ್ಲಿ ಇದೀಗ ವಿಚಾರಣೆ ಅಂತ ಒಂದು ಅಂತಿಮ ಘಟ್ಟಕ್ಕೆ ಬಂದು ತಲುಪಿದೆ ಅಂತ ಹೇಳಬಹುದು ಒಂದು ಇಲ್ಲಿ ಕ್ಲಾರಿಫೈ ಅನ್ನ ಸಿಐಡಿ ಅಧಿಕಾರಿಗಳು ಕೂಡ ಮಾಡ್ಕೊಂಡಿರುವಂತದ್ದು ಯಾಕೆ ಅಂತಂದ್ರೆ ಸಿಐಡಿ ಅಧಿಕಾರಿಗಳು ವಿಚಾರಣೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಮಂಡ್ಯದ ಏನು 7 ಕೃಷಿ ಸಹಾಯಕ ನಿರ್ದೇಶಕರು ದೂರನ್ನ ಸಲ್ಲಿಸಿದ್ರು ಅಂತ ಮಾಹಿತಿ ಬಂತು ಅವರನ್ನು ಕೂಡ ವಿಚಾರಣೆಗೆ ಒಳಪಡಿಸ್ತು ಅವರ ಹ್ಯಾಂಡ್ ರೈಟಿಂಗ್ ಅನ್ನು ಕೂಡ ಚೆಕ್ ಮಾಡುವಂತ ಕೆಲಸವನ್ನ ಮಾಡ್ತು ಆದ್ರೆ ಅದ್ಯಾವುದು ಕೂಡ ಪತ್ರಕ್ಕೆ ಏನು ದೂರು ಸಲ್ಲಿಕೆ ಆಗಿರುವಂತ ಪತ್ರಕ್ಕೂ ಇವರ ಬರವಣಿಗೆಗೂ ಯಾವುದು ಕೂಡ ಮ್ಯಾಚ್ ಆಗಲಿಲ್ಲ ಆ ನಿಟ್ಟಿನಲ್ಲಿ ಅವರ ಒಂದು ಹೇಳಿಕೆಗಳು ಮತ್ತೆ ಬರವಣಿಗೆ ಮ್ಯಾಚ್ ಆಗದ ಕಾರಣ ಒಂದು ನಿರ್ಧಾರಕ್ಕೆ ಸಿಐಡಿ ಅಧಿಕಾರಿಗಳು ಮೊದಲು ಬಂದ್ರು ಅಂದ್ರೆ ಇದು ನಕಲಿ ದೂರು ಅಂದ್ರೆ ಬೇರೆಯವರು ಯಾರೋ ಬರೆದಿದ್ದಾರೆ ಯಾರು ಬರೆದಿದ್ದಾರೆ ಎಂಬುದನ್ನ ಪತ್ತೆ ಹಚ್ಚಬೇಕು ನಿಟ್ಟಿನಲ್ಲಿ ಸಿಐಡಿ ತನಿಖೆಗಳು ಕೂಡ ಮುಂದುವರಿಸಿದ್ರು ಮತ್ತಷ್ಟು ಚುರುಕುಗೊಳಿಸಿದ ಸಂದರ್ಭದಲ್ಲಿ ಮೈಸೂರಿನಿಂದ ಆ ಒಂದು ದೂರು ಪತ್ರ ಪೋಸ್ಟ್ ಆಗಿದೆ ಎಂಬ ಮಾಹಿತಿ ಕೂಡ ಬಂತು ಬಳಿಕ ಅಂಚೆ ಕಚೇರಿಗೆ ತೆರಳಿ ಅಲ್ಲೂ ಕೂಡ ಸಿಸಿಟಿವಿ ವಿಜುವಲ್ಸ್ ಅನ್ನ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಅಂದ್ರೆ ಕೆಲವೊಂದಷ್ಟು ದಿನಗಳವರೆಗೆ ಮಾತ್ರ ಆ ಒಂದು ಸಿಸಿಟಿವಿ ದೃಶ್ಯ ಇರುತ್ತೆ ಅದು ಓವರ್ ಲ್ಯಾಪ್ ಆಗಿ ಆ ಒಂದು ದೃಶ್ಯವೂ ಕೂಡ ಸಿಗಲಿಲ್ಲ ಇದರಿಂದ ಬಹಳಷ್ಟು ಸಿಐಡಿ ತನಿಖೆಗೆ ಒಂದಷ್ಟು ಹಿಂದೇಟು ಹಿನ್ನಡೆ ಕೂಡ ಆಯ್ತು ಆದ್ರೆ ಆ ಒಂದು ಹಿನ್ನಡೆಯನ್ನ ಕೂಡ ಮೆಟ್ಟಿ ನಿಂತಹ ಸಿಐಡಿ ತನಿಖಾ ತಂಡ ಇದೀಗ ಮತ್ತಷ್ಟು ತನಿಖೆಯನ್ನು ಚುರುಕುಗೊಳಿಸಿ ಇಬ್ಬರ ಮೇಲೆ ಸಂಶಯವನ್ನು ವ್ಯಕ್ತಪಡಿಸಿತು ಇದೀಗ ಆ ಒಂದು ಇಬ್ಬರ ಅಧಿಕಾರಿಗಳೇ ಒಂದು ಆ ಒಂದು ದೂರು ಪತ್ರವನ್ನು ಸಲ್ಲಿಸಿದ್ದಾರೆ ಎಂಬ ಮಾಹಿತಿಗಳು ಕೂಡ ಬರ್ತಾ ಇರುವಂತದ್ದು ಆದ್ರೆ ಆ ಒಂದು ದೂರನ್ನ ಬರೆದಂತಹ ವ್ಯಕ್ತಿಗಳೇನಿದ್ದಾರೆ ದೂರು ಪತ್ರವನ್ನ ಅವರು ಮಂಡ್ಯ ಜಿಲ್ಲೆಯವರಲ್ಲ ಎಂಬುದು ಈಗ ಕನ್ಫರ್ಮ್ ಆಗಿರುವಂತದ್ದು ಅಂದ್ರೆ ಮೈಸೂರು ಮೂಲದ ಕೃಷಿ ಅಧಿಕಾರಿಗಳು ಇದೀಗ ಅವರು ಈಗ ಸಿಐಡಿ ಹೊಸದಲ್ಲಿ ಇರುವಂತದ್ದು ಮಂಡ್ಯ ಜಿಲ್ಲೆಯ ಏನು ಮಂಡ್ಯ ಜಿಲ್ಲೆ ಅಲ್ಲ ಮೈಸೂರು ಜಿಲ್ಲೆಯ ಕೃಷಿ ಅಧಿಕಾರಿಗಳಾದಂತಹ ಸಹಾಯಕ ಕೃಷಿ ನಿರ್ದೇಶಕರೊಬ್ರು ಮತ್ತೊಬ್ಬರು ಕೃಷಿ ಅಧಿಕಾರಿ ಒಬ್ರು ಇಬ್ಬರ ಅಧಿಕಾರಿಗಳನ್ನ ಇದೀಗ ವಶಕ್ಕೆ ಪಡೆದಿರುವಂತದ್ದು ಅವರೇ ಆ ಒಂದು ದೂರು ಪತ್ರವನ್ನ ಬರೆದಿದ್ದಾರೆ ಎಂಬುದು ಇದೀಗ ಒಂದಷ್ಟು ದೃಢವಾಗ್ತಾ ಹೋಗ್ತಾ ಇರುವಂತದ್ದು ಆದ್ರೆ ಅದಕ್ಕೂ ಕೂಡ ಸಾಕ್ಷಿಗಳು ಬೇಕಾಗ್ತದೆ ಮತ್ತೆ ಯಾವ ಉದ್ದೇಶದಿಂದ ಅವರು ಕೃಷಿ ಸಚಿವರ ವಿರುದ್ಧ ಒಂದು ದೂರನ್ನ ಸಲ್ಲಿಸಿದ್ರು ಎಂಬುದರ ಬಗ್ಗೆ ತನಿಖೆಯು ಕೂಡ ಆರಂಭವಾಗಬೇಕಾಗಿದೆ ಅಂದ್ರೆ ಈ ಒಂದು ದೂರಿನ ಪತ್ರದ ಹಿಂದೆ ಏನಾದರೂ ಲಂಚಕ್ಕೆ ಬೇಡಿಕೆ ಇಟ್ಟಿರುವಂತದ್ದು ನಿಜವಾಗಿದೆಯಾ ಅಥವಾ ಯಾವ ಉದ್ದೇಶದಿಂದ ಆ ಒಂದು ದೂರು ಪತ್ರವನ್ನ ಬರೆದ್ರು ಅಥವಾ ಈ ಒಂದು ಪ್ರಕರಣಗಳಲ್ಲಿ ರಾಜಕೀಯ ನಾಯಕರ ಕೈವಾಡ ಇದೆಯಾ ಎಂಬೆಲ್ಲದರ ಬಗ್ಗೆ ಮಾಹಿತಿಯನ್ನ ಇದೀಗ ಸಿಐಡಿ ಅಧಿಕಾರಿಗಳು ಕಂಡುಕೊಳ್ತಾ ಇರುವಂತದ್ದು ಅದೇ ನಿಟ್ಟಿನಲ್ಲಿ ಆ ಒಂದು ಇಬ್ಬರು ಮೈಸೂರು ಜಿಲ್ಲೆಯ ಎಓ ಮತ್ತೆ ಎಡಿ ಇಬ್ಬರು ಅಧಿಕಾರಿಗಳನ್ನ ಕೃಷಿ ಅಧಿಕಾರಿಗಳನ್ನ ಇದೀಗ ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸ್ತಾ ಇರುವಂತದ್ದು ಆ ಒಂದು ವಿಚಾರಣೆಯಲ್ಲಿ ಮತ್ತಷ್ಟು ವಿಚಾರಗಳು ಬಹಿರಂಗವಾಗುವಂತಹ ಸಾಧ್ಯತೆ ಇದೆ ಒಟ್ಟಿನಲ್ಲಿ ಈ ಒಂದು ಪ್ರಕರಣ ಅಂತಿಮ ಘಟ್ಟಕ್ಕೆ ಬಂದು ತಲುಪಿದೆ ಅಂತ ಹೇಳಬಹುದು ಆದ್ರೆ ಈಗಿನ ಒಂದು ಅಂದ್ರೆ ಇಲ್ಲಿವರೆಗೂ ಒಂದು ತನಿಖೆ ಆಗಿದೆ ಆದ್ರೆ ಇನ್ನು ಮುಂದೆ ಆಗಿರುವಂತಹ ತನಿಖೆಯಿಂದ ಮತ್ತಷ್ಟು ಸತ್ಯಗಳು ಕೂಡ ಹೊರಬರುವಂತಹ ಸಾಧ್ಯತೆ ಇದೆ ಅಂದ್ರೆ ಈ ಒಂದು ಪ್ರಕರಣ ಕೇವಲ
ಅಧಿಕಾರಿಗಳ ವೈಷಮ್ಯದಿಂದ ಆಯ್ತಾ ಅಥವಾ ಸಚಿವರ ಮೇಲಿನ ದ್ವೇಷದಿಂದ ಈ ರೀತಿ ಮಾಡಿದ್ರ ಅಥವಾ ಈ ಒಂದು ಹಿಂದೆ ರಾಜಕೀಯ ನಾಯಕರ ಷಡ್ಯಂತ್ರವೂ ಕೂಡ ಆದಾಗಿದೆಯಾ ಎಂಬೆಲ್ಲದರ ಬಗ್ಗೆ ತನಿಖೆಯನ್ನು ಕೂಡ ಮಾಡಲಾಗುತ್ತೆ. ಅದಾದ ಬಳಿಕ ತನಿಖೆಯ ವರದಿ ಬಳಿಕ ಅದು ಕೂಡ ಸ್ಪಷ್ಟವಾಗಿ ತಿಳಿಯುವಂತದ್ದು. ವಿದೇಶ್ರೀ ಥ್ಯಾಂಕ್ ಯು ನಂದೀಶ್. ತಮ್ಮ ಡೀಟೇಲ್ಸ್ ಗೆ ನ್ಯೂಸ್ ಫಸ್ಟ್ ಪ್ರತಿಕ್ಷಣ ನಿಮ್ಮೊಂದಿಗೆ.